ನನ್ನೆಲ್ಲ ಪ್ರೀತಿಯ ವೀಕ್ಷಕರಿಗೆ ನನ್ನ ಪ್ರೀತಿಯ ನಮಸ್ಕಾರಗಳು. ನಮ್ಮ ಚಾನಲ್ನ ಇದೇ ಮೊದಲು ನೋಡ್ತಾ ಇದ್ದೀರಾ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಮುಂಚೆಯಿಂದ ನೋಡ್ತಾ ಇದ್ದೀರಾ, ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿ. ಹಸಿದು ಬಂದ ಗಂಡ ಜಂಗಮನಿಗೆ ಇದ್ದುದನ್ನು ಊಟಕ್ಕೆ ನೀಡದೆ ಪಾಪ ಸೊರಗಿ ಹೋಗಿರುವನು ಎಂದು ಮರುಕ ತೋರಿದ ಮಾತ್ರಕ್ಕೆ ಹೆಂಡತಿಯ ಧರ್ಮವೆನಿಸುವುದಿಲ್ಲ. ಅಂತೆಯೇ ಶ್ರೀ ಸಂಗಮನಾಥನ ಶರಣರಿಗೆ ತನ್ನಲ್ಲಿರುವ ತನು ಮನ ಧಾರೆ ಎರೆದು ಸಂತೃಪ್ತನಾಗದಿದ್ದರೆ ಅಂಥವನ ಜೀವನವೇ ವ್ಯರ್ಥ. ಮಾಗಿಯ ಬಿಸಿಲು ಸೂರ್ಯೋದಯದಲ್ಲಿ ದೇಹಕ್ಕೆ ಹಿತವೆನಿಸಿದರು ಅದೇ ಬಿಸಿಲು ಮಧ್ಯಾಹ್ನಕ್ಕೆ ಸಂಕಟಕಾರಕವಾಗುವುದು. ಆರಂಭದಲ್ಲಿ ಶಿವಲಿಂಗದ ಭಕ್ತಿ ಸುಲಭವೆನಿಸಿದರೂ ಮುಂದೆ ಜಂಗಮ ಸೇವಾ ಸಮಯ ಒದಗಿದಾಗ ಕಠಿಣವೆನಿಸುವುದು. ಇಂಥ ಅಸ್ಥಿರ ಮನದವರ ಭಕ್ತಿಯು ಸಂಗಮನಾಥನಿಗೆಂದು ಪ್ರಿಯವೆನಿಸದು. ಬರಬರುತ್ತ ಭಕ್ತಿಯ ಕೊರತೆ ಕಾಣುವ ಡಾಂಬಿಕ ಭಕ್ತರಿಗೆ ಯಾವ ಒಳಿತು ಆಗುವುದಿಲ್ಲ. ಕೈಗೊಂಡ ಭಕ್ತಿ ಸೇವೆ ಪೂಜೆಗಳಲ್ಲಿ ನಿಷ್ಠೆ ಇಟ್ಟು ಬಾಳುವವರಿಗೊಲಿದು ಕಾಪಾಡುತ್ತಾನೆ ಸಂಗಮನಾಥನು. ಹಾಗಿಲ್ಲದವರನ್ನು ನಡು ನೀರಿನಲ್ಲಿ ಮುಳುಗಿ ತೊಳಲಿಸಿ ಹಚ್ಚುತ್ತಾನೆ. ಬಿದಿರಿನ ಸೌಂದರ್ಯ ಆಕರ್ಷಣೀಯ. ಬಿದಿರಿನಿಂದ ಮನೆ ಮಠ ಕಟ್ಟಲ್ಪಡುವವು. ಛತ್ರ ಚಾಮರ ಮುಂತಾಂಗಿ ಶೃಂಗಾರವಾಗುವವು. ಆ ಬಿದಿರಿನಂತೆಯೇ ಬಾಗಿಕೊಂಡು ಪರರಿಗಾಗಿ ಅರ್ಪಿಸಿದರೆ ಕೂಡಲ ಸಂಗಮೇಶನು ಮೆಚ್ಚಿಕೊಳ್ಳುತ್ತಾನೆ. ಕೈಯಲ್ಲಿ ಕಾಸಿರುವಾಗ, ಮೈಯಲ್ಲಿ ಬಲವಿರುವಾಗ, ಸರಸರ ವಿಚಾರಿಸುವ ಮನಸ್ಸಿರುವಾಗ, ತನಗೆ ಬಂಧು ಬಳಗಕ್ಕೆ ಕೊಡಲು ಹಿಂಜರಿಯದವನು ಲಿಂಗ ಜಂಗಮಕ್ಕೆ ಶಿವಶರಣರಿಗೆ ಕೊಡುವ ಪ್ರಸಂಗ ಬಂದಾಗ ಇಲ್ಲ ಎನ್ನುತ್ತಾನೆ. ಸಾವು ಸಮೀಪಿಸಿದಾಗ ಗುಡಿಗೆ ಒತ್ತೊಯ್ದರೆನ್ನುವ ಮೂಢಮತಿಗಳ ಎಣಕ್ಕೆ ಬೆಲೆ ಇದೆಯೇ ಸಂಗಮನಾಥನ ರಾಜ್ಯದಲ್ಲಿ? ಪಾಪಿ ಗಳಿಸಿಟ್ಟ ಹಣ ಪಶ್ಚಾತ್ತಾಪಕ್ಕಾಗಿ ಉಳಿದು ಬಿಡುವುದು. ಸತ್ಕಾರಕ್ಕೆ ವಿನಿಯೋಗವಾಗುವ ಭಾಗ್ಯ ದೊರಕುವುದಿಲ್ಲ. ನಾಯಿಯ ಮೊಲೆ ಹಾಲು ಅದರ ಮರಿಗಳಿಗೆ ವಿನ ಪಂಚಾಮೃತಕ್ಕೆ ಬಾರದು. ಅಂತೆಯೇ ನಮ್ಮ ಕೂಡಲ ಸಂಗಮನಾಥನ ಶರಣರಿಗೆ ಸಲ್ಲದ ಹಣ ಎಷ್ಟಿದ್ದರೂ ವ್ಯರ್ಥ. ಬಲಿಚಕ್ರವರ್ತಿಯ ಭೂಮಿ, ಕರ್ಣನ ಕರ್ಣಕುಂಡಲ, ಕಚರನ ಸಂಪತ್ತು, ಶಿಬಿರಾಜನ ಮಾಂಸದಾನ ಯಾವ ಸತ್ಕಾರ್ಯಕ್ಕೂ ಸತ್ಕಲ್ಪಕ್ಕೂ ಉಪಯೋಗವಾಗಲಿಲ್ಲ. ಶಿವಭಕ್ತಿ ಇಲ್ಲದೆ ಮಾಡುವ ದಾನದಿಂದ ಮಹಾ ನರಕ ಪ್ರಾಪ್ತವಾಗುವುದು. ಅಂತೆಯೇ ತನ್ನ ಕೀರ್ತಿ ಹೊಗಳಿಕೆಗಾಗಿ ಮಾಡಿದ ದಾನ ಧರ್ಮ ಕೂಡ ವ್ಯರ್ಥ. 10 ಮೊಳ ಭೂಮಿ ನಾಳೆ ನಾಡದುಗಳಲ್ಲಿ ಬತ್ತಿ ಹೋಗುವ ಐನ ಇಟ್ಟುಕೊಂಡು ಶಾಶ್ವತ ನಂದಾದೇವಿಗೆ ಉರಿಸುತ್ತೇನೆ ಎಂದು ಬೊಗಳುವ ಮೂರ್ಖರ ಮುಖ ನೋಡಬಾರದು. ಅವರ ಮಾತು ಕೇಳಲಾಗದು. ತತ್ತಿ ಬೆವರು ಸಸಿರೂಪದಲ್ಲಿ ಹುಟ್ಟಿ ಬೆಳೆಯುವ ಕ್ರಿಮಿ ಕೀಟಗಳಿಗೆ ಬದುಕುವ ದಾರಿ ತೋರಿದವರಾರು? ಕಾಪಾಡುವ ಒಡೆಯನಿಗೆ ಕಡುಬು ಉಣಿಸಿದೆ ಎಂದು ಹೇಳುವ, ನಾನೇ ಮಾಡಿದೆ ನಾನೇ ನೀಡಿದೆ ಎಂದು ಕೂಗುವ ಬಾಯಿಗೆ ಸಂಗಮನಾಥನು ಮಣ್ಣು ಹಾಕಿ ರಸತಲಕ್ಕೆ ತುಳಿಯಲಾರನೆ. ಥ್ಯಾಂಕ್ ಯು ಫಾರ್ ವಾಚಿಂಗ್ ಫ್ರೆಂಡ್ಸ್. ಪ್ಲೀಸ್ ಸಬ್ಸ್ಕ್ರೈಬ್ ಮೈ ಚಾನಲ್.